নবীন নবীন ওই তো ಫೋಟೋ ತೆಗಿತೀರ ಮತ್ತೆ ಎಲ್ಲಿ ಸುಮ್ಮನೆ ತೆಗಿಂಗಿದ್ರೆ ತೆಗಿ ಎಂಟ್ರೆನ್ಸ್ ಅಲ್ಲಿ ಆ ಎಂಡಲ್ಲಿ ಒಂದು ತಗೊಂಡು ಥ್ಯಾಂಕ್ ಯು ಸರ್. ಏನು ಸೈಟಿಂಗ್ ಆಗಿಲ್ಲ ಅಲ್ಲ ರೀಸೆಂಟ್ ಆಗಿಲ್ಲ ಇಲ್ಲ ನಿನ್ನೆ ಅಬ್ಬೆ ಹತ್ರ ಮೂರು ಹುಲಿ ಸೈಟ್ ಆಗಿವೆ ಅಬ್ಬೆ ಫಾಲ್ಸ್ ರೂಟಲ್ಲಿ. ಅಬ್ಬೆ ಫಾಲ್ಸ್ ಎಷ್ಟು ಗಂಟೆ ಕ್ಲೋಸ್? 5 ಗಂಟೆ ಇವತ್ತು ಶನಿವಾರ ಭಾನುವಾರ 5 ಗಂಟೆ. ಬೇರೆ ದಿನ ಎರಡುವರೆ ಮೂರು ಗಂಟೆ. ಬೆಳಿಗ್ಗೆ ಓಪನ್ ಥ್ಯಾಂಕ್ ಯು ಸರ್. ಪಾಸ್ ಆಗೋ ಮಚ್ಚ ಹಂಗೆ ಎಂಟರ್ ಟು ಭದ್ರಾ ಟೈಗರ್ ರಿಸರ್ವ್. 25 ರೂಪಾಯಿ ಇಸ್ಕೊಂಡ್ರು ಒಂದು ಗಾಡಿಗೆ. ಇದು ನಿಲ್ಸಂಗಿಲ್ಲ, ಫೈನ್ ಆಗ್ತಾರೆ. ರೀಸೆಂಟಾಗಿ ಯಾವುದು ಸೈಟಿಂಗ್ ಆಗಿಲ್ಲ. ನಿನ್ನೆ ಏನೋ ಅಬ್ಬೆ ಫಾಲ್ಸ್ ಹತ್ರ ಮೂರು ಹುಲಿ ಕಳ್ಸ್ಕೊಂಡು ಬಂದೆ. ಅಲ್ಲೆಲ್ಲ ಕಳಿಸ್ಕೊಳ್ಳೋದಲ್ಲ, ಇಲ್ಲಿ ಯಾವತ್ತೂ ಬಂದಿಲ್ಲ ಈ ರೂಟಲ್ಲಿ. ಆಲ್ಮೋಸ್ಟ್ ತುಂಬ ಜನ ಮಾಡಿದ್ದಾರೆ ಈ ರೂಟು, ಬಟ್ ಇಷ್ಟು ನೆಕ್ಸ್ಟ್ ಲೆವೆಲ್ಗೆ ಇದೆ. ಹಿಡ್ಕೊಂಡಿರೋದು ಒಂದು ಸ್ವಲ್ಪ ಹಂಗೆ ವಿಡಿಯೋನು ಮಾಡು.
ಕಿಲೋಮೀಟರ್ ಸ್ಟ್ರೆಚ್ ಅಂತೂ ನೆಕ್ಸ್ಟ್ ಲೆವೆಲ್ಗಿದೆ. ಕ್ರೇಜಿ ಕ್ರೇಜಿ. ನೋಡಿ ಜಿಂಕೆ ಜಿಂಕೆ ಲೆವೆಲ್ ಗಿರೆ ಗುರು ನೆಕ್ಸ್ಟ್ ಲೆವೆಲ್ ಇದೇ ಸ್ಟ್ರೆಚ್ ಕ್ರೇಜಿ ಸ್ಟ್ರೆಚ್ ಅನ್ಕೊಂಡು ವಿತ್ ಪರ್ಮಿಷನ್ ಮಾತ್ರ ಇಲ್ಲಿಗೆ ಬಿಡೋದು ನೆಕ್ಸ್ಟ್ ಲೆವೆಲ್ ಇದೆ.
ನೆಕ್ಸ್ಟ್ ನೆಕ್ಸ್ಟ್ ಪಾಪ ಬಿಡಂಗ್ರಿ ಹೋಗಿದ್ರೆ ಫುಲ್ಲು ಜನ ಕುಕ್ಕೊಂಬಿಟ್ಟು ಅದ್ರ ಬಂದು ಈ ಸ್ಟ್ರೆಚ್ಚೇ ಕ್ರೇಜಿಯಾಗಿದೆ. ಇರು ಇರು ನಾನು ಪಾಸ್ ಆಗ್ತೀನಿ. ಗೈಸ್ ಹೆಂಗಿದೆ ಎಕ್ಸ್ಪೀರಿಯನ್ಸ್? ಏ ಬೈಸನ್ ಬೈಸನ್
ಎಂಟರಿಂಗ್ ಡೀಪ್ ಫಾರೆಸ್ಟ್. ಇಟ್ಸ್ ಡೀಪ್ ಬ್ರೋ, ಇಟ್ಸ್ ಡೀಪ್. ಆ್ಯಕ್ಚುಲಿ ವಿ ಆರ್ ಇನ್ ದ ಫಾರೆಸ್ಟ್. Lucky! ಕೆಮ್ಮಣ್ ಗಿಂಡಿ 7 ಕಿಲೋಮೀಟರ್ ತೋರಿಸ್ತಾ ಇದೆ ಸ್ಟ್ರೆಚ್ಚು. 7 ಕಿಲೋಮೀಟರ್ ತೋರಿಸ್ತಾ
7 ಕಿಲೋಮೀಟ್ರ್ ಕೆಮ್ಮಣ್ ಗುಂಡಿ ಅಂದರೆ ಅರೌಂಡ್ 4 ಕಿಲೋಮೀಟರ್ಸ್ ಆದರೂ ಇದೆ ಅಂದ್ಕೊಂಡಿದ್ದೀನಿ. ಇರು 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 ಈಚೆ ಬಾ, ಈಚೆ ಬಾ, ನೀನು ಬಾ, ಇರು ಬಾರ, ಇರು ಇರು ಇರು. ಆ ಕಡೆಯಿಂದ ಶಿಫ್ಟ್ ಆಗ್ಬೇಡ ಮಚ್ಚ ನೀನು. ಒಂದೇ ಕಡೆ ಇರು, ಏನಾಗಲ್ಲ, ಏನು ಆರಾಮ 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 ಅದೇನಾಗಲ್ಲ ಬಿಡು ಮಚ್ಚ. ಗಾಡಿ ಏನು ಸ್ಕ್ರಾಚ್ ಆಗಿರೋ ತಲೆ ಕೆಚ್ಕೋಬೇಡ. ಹತ್ತು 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 ಇಲ್ಲಿ ಬಂದವನು, ಇಲ್ಲಿ ಏನೋ ಮಾಡವನು, ಹಂಗೆ ಸ್ಟ್ರೈಟ್ ಹೋಗೋದ್ ಬಿಟ್ಟವನು, ಇಲ್ಲಿ ಮದ್ದಕ್ ಬಂದ್ಬಿಟ್ಟವನು, ಹಿಂಗ್ ಬಂದ ಮಚ್ಚ. ನೀರಾದ್ರೂ ಪರವಾಗಿಲ್ಲ ಹೋಗು, ಆದ್ರೆ ಹೆಂಗ್ ಶಿಫ್ಟ್ ಆಗ್ಬೇಡ. ಕಂಟ್ರೋಲ್ ಮಾಡ್ದ ಇಲ್ಲ ನೀರ ಒಳಗೆ ಹಾಕಿದ್ರೆ ಕಷ್ಟ ಆಗಿರೋದು, ಕಂಟ್ರೋಲ್ ಮಾಡ್ದ ಆಗಿಲ್ಲ ಅದು. ಏನ್ ಅದು ಸುಮ್ಮನೆ ವೇಟ್ ಅದ, ಅದನ್ನ ತಡಿಯಕ್ಕಾಗಲ್ಲ. ಹ್ಮ್ ಓಕೆ, ಲೆಟ್ಸ್ ಮೂವ್. ಓಕೆ ಓಕೆ ಬಾಯ್, ಓಕೆ ಓಕೆ. ಟೈಮ್ ಆಗಿ 5:00 ನಾವು ಸ್ಟಾರ್ಟ್ ಮಾಡಿ ಅಟ್ಲೀಸ್ಟ್ ಅರೌಂಡ್ 30-35 ಮಿನಿಟ್ಸ್ ಆಗಿದೆ. ಈಗ ನೋಡಿದ್ರಲ್ಲ ಯಾವುದೋ ಜೀಪ್ ಬೇರೆ ಕೆಟ್ಟೋಗಿದೆ. ಸ್ವಲ್ಪ ಸ್ಟ್ರೆಚ್ ಇನ್ನೂ ಎಷ್ಟು ಇದೆ ಗೊತ್ತಿಲ್ಲ, ಆದರೆ ನೆಕ್ಸ್ಟ್ ಲೆವೆಲ್ಗಿದೆ. ಸ್ಟ್ರೆಚ್ ಗಾಳಿ ಆಗಬಾರ್ದು ಅಂತಲೇ ಅನಿಸ್ತಿದೆ, ಹಂಗಿದೆ ಮಾತ್ರ.
ಇಟ್ಸ್ ಲೈಕ್ ಎ ಬ್ಲೈಂಡ್ ಸ್ಪಾಟ್ ಇಲ್ಲಿ. ಏನಿದೆ ಕೆಳಗೆ ಏನು ಹೇಳೋಕ್ಕಾಗಲ್ಲ, ಎಷ್ಟೆಲ್ಲ ಇದೆ ಗೊತ್ತಾಗಲ್ಲ. ಬುಲೆಟ್ ಕೆಳಗೆ ನೋಡಿ ಕ್ಲಿಯರೆನ್ಸ್ ಎಷ್ಟಿದೆ ಆ ರೇಂಜ್ಗೆ. ಓ ಓ ಓ ಸೈಕ್ ಸೈಕ್ ಮಾತ್ರ ಸೈಕ್ ಅನ್ಕೊಂಬಿ. ಏಯ್ಟಿ ಟು 75-80% ಬಂದಿದ್ದೀವಿ ಅಂದ್ಕೊಂಡಿದ್ದೀನಿ. ಇನ್ನೂ ಇಷ್ಟ ಇಲ್ಲ ಇದೆ ಸ್ಟೆಪ್ಸ್ ಮಾತ್ರ. ಕ್ರೇಜಿ ಕ್ರೇಜಿ ಕ್ರೇಜಿ. ಹೌ ಈಸ್ ದ ಜಾಸ್? ಏನ್ ಗುರು ಸ್ಟ್ರೆಚ್ ಇದು? ಓ ಬೈ ಮುಳುಗಾದ್ರ ನೋಡಿ ಲೆಫ್ಟಲ್ಲಿ ಹೇಗಿದೆ. ಓಹ್ How is the red bro?
ಇನೋವಾದಲ್ಲೇ ಬಂದವರೆ. ಸೊ ಆಲ್ಮೋಸ್ಟ್ ನಿಮ್ಮ ಕಾರ್ಸ್ ಎಲ್ಲ ಹೋಗುತ್ತೆ. ಸೊ ಜಾಸ್ತಿ ಚಿಕ್ಕ ಚಿಕ್ಕ ಕಾರ್ಸ್ ಎಲ್ಲ ಹೋಗಲ್ಲ, ಒಂದು ರೇಂಜ್ ಕ್ಲಿಯರೆನ್ಸ್ ಇದೇ ಬೇಕು. ನೆಕ್ಸ್ಟ್ ಲೆವೆಲ್ ಯಾರೋ ಫುಲ್ಲು ಕಾರ್ ಗ್ಯಾಂಗ್ ಬಂದವ್ರೆ ಇನೋವಾ ಇಟ್ಕೊಂಡು. ಯಾರಿಗೂ ಇಷ್ಟೊಂದು ಲೈನು
ಅಲ್ಲ ಪಲ್ಲ ನೋಡ್ಕೊಂಡು ಆರಾಮಾಗಿ ಹೋಗ್ತವ್ರೆ. ನಮ್ಮದು ಗಾಡಿಗಳು ಹೋಗೋ ಜಾಗ ಆರಾಮಾಗಿ ಹೋಗುತ್ತೆ. ಆಪ್ರೇಷನ್ ಕೆಚಪ್ ಕೆಲಸ ಅಂತ ಕೊಡ್ಕೊಳ್ಳೋದು. ಸೊ ಇದೇ ಟ್ರೈನ್ ಎಷ್ಟು ಡಿಫ್ರೆಂಟ್ ಮಳೆ ಬೇರೆ ನೆಕ್ಸ್ಟ್ ಲೆವೆಲ್ ಬರ್ತಾಯಿದೆ. ಎಕ್ಸಿಟ್ ಬಂದ ಅನ್ಕೊಂತೀನಿ. ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಇದ್ರೆ ಆರಾಮ್ಸಾಗಿ ನಿಮ್ ಕಾರ್ಗಳು ಬರುತ್ತೆ. ಬೆಂಗಳೂರ ಚಿಕ್ಕಮಂಗ್ಳೂರು ಹಿಂಗೆ ಕೆಮ್ಮಣ್ಗುಂಡಿ ಹಿಂಗೆ ಇನ್ನೊಂದು 5 ಕಿಲೋಮೀಟರ್ ನಮ್ಮೂರಿಗೆ 2-3 ಕಿಲೋಮೀಟರ್ ಬೇಕಷ್ಟೆ. ಎರಡು 3 ಕಿಲೋಮೀಟರ್ ಐತೆ ಅಂತಂದರೆ ನನಗೇ ಗೊತ್ತಿಲ್ಲ, ನಾನೇ ಫಸ್ಟ್ ಟೈಮ್ ಬರ್ತಿರೋದು. ಅಂದಾಜ್ ಮೇಲೆ ಹೇಳಿದ್ದೀನಿ, ಸೈಕ್ ಆಗ್ಬಿಟ್ಟು ಸೈಕ್ ಆದರೆ ದ ಬೇಸ್ ಇನ್ನೊಂದು 8ಕ್ಕೆ ಬಂದಿದ್ದೀವಿ. ಒಳ್ಳೆ ಎಸ್ ಯು ವಿ ಟೈಪ್ ಕಾರ್ಗಳು ಇದ್ಬಿಟ್ರೆ ಒಳ್ಳೆ ಕ್ರೇಜಿ ಇರುತ್ತೆ. ಬೈಕು ನೆಕ್ಸ್ಟ್ ಲೆವೆಲ್, ಯಾಕಂದ್ರೆ ಮಳೆನೂ ಬಂತು, ಒಳ್ಳೆ ವೆದರು. ಈ ಟೈಮಲ್ಲಿ ಮಾಡೋದು ಆಫ್ ರೋಡು ಮಜಾನೇ ಬೇರೆ ಗೈಸ್, ಸೀರಿಯಸ್ಲಿ. ಅದು ಸ್ವಲ್ಪ ಹುಷಾರಾಗಿರಬೇಕು, ನೋಡ್ಕೊಂಡು ಮಾಡ್ಕೊಂಡು ಮಾಡಿ. ನಾನೆಲ್ಲ ಬೇಸಿಗೆ ಬಂದೆ ಅಂದ್ಕೊಂಡೆ, ದೇವರಾಣೆ ಬಂದಿಲ್ಲ. ದೂರ ಇದೆ ಅನ್ಸುತ್ತೆ, ಯಾಕೋ ಗೊತ್ತಾಗ್ತಾಯಿಲ್ಲ.
ನೀರಲ್ಲಿ ಹೋಗಿದ್ರು ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಮದ್ಯಕ್ಕೆ ಹಾಕೊಳಕ್ ಹೋಗ್ಬೇಡಿ, ಪಕ್ಕ ಸ್ಕಿಟ್ಟಾಗ. ಒಳಗೆಲ್ಲ ಮತ್ತೆ ನೀರು ಇತ್ತು, ಒಂದು ರೇಂಜಿಗೆ ಡ್ರೈ ಆಗಿತ್ತು, ಒಳಗೆಲ್ಲ ಮತ್ತೆ ನೀರು. ಬ್ಯಾಕ್ ಟು ದ ಬೇಸ್. ಈಗ ಕರೆಕ್ಟಾಗಿ ಬೇಸಕ್ಕೆ ಬಂದಿದ್ದೀನಿ ಅಂತ ಈಗ ಅನಿಸ್ತಿದೆ. ನಾಟ್ ಶೋರ್ ಗೈಸ್, ರಿಯಲಿ ನಾಟ್ ಶೋರ್. ಇದೆ ಇದೆ, ಹ್ಞೂ ಕೊಟ್ಟಿದ್ದಾರೆ. ಬಾಬು ಉಡಂಗಡಿ, ಹಾಂ ಕೊಟ್ಟ. ಆದರೆ ಕಷ್ಟ ಇದೆ ರೋಡು, ಕಷ್ಟ ಇದೆ ರೋಡು, ಹಾಂ ಫುಲ್ ಹಳ್ಳ ಪಳ್ಳನ ಇರೋದು. ನೀವು ಆ ಥರ ಎಂಜಾಯ್ ಮಾಡೋದಾದರೆ ಹೋಗಿ. ಓಕೆ, ನಾವು ಇವಾಗ ಕೆಮ್ಮಣ್ಣುಗುಂಡಿ, ಹಾಂ ರೈಟ್ ರೈಟ್ ತೋರಿಸೈತಲ್ಲ. ನೋಡಿ ಅವರು 3:25 ಬಿಟ್ಟಿದ್ದಂತೆ, 1 hour ಆದರೂ ಬಂದಿಲ್ಲ. 1 hour ಬರಬೇಕು ಕರೆಕ್ಟಾಗಿ, ಅವರು 2 hours ಬಂದಿದ್ದಾರೆ. ಕಾರಲ್ಲ, ಫುಲ್ ಸೈಕು, ಸೈಕ್ ಮಾಡ್ಕೊಂಬಂದವ್ರು ಮಾತ್ರ ಪಕ್ಕ. ಇದು ಯಾವ ವರ್ಣ ಎತ್ಕೊಬಂದವ್ರೆ, ವರ್ಣ ಬಂದಿದೆ ಅಂದರೆ ಖುಷಿ ವಿಷಯನೇ ಅದು. ನೋಟ್ಸನ್ನು ಅದು ಲೀಡ್, ಅವನು ಲೀಡ್